ನಮಸ್ತೆ, ಶಿಲ್ಪಾ ಅರುಣ್ ಶೆಟ್ಟೀಸ್ ಕಿಚನ್ಗೆ ಸ್ವಾಗತ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವತ್ತು ನಾನು ಶೀತ ಕೆಮ್ಮ ಕೋಲ್ಡ್ ಕಫಿಗೆ ಒಂದು ಹೋಮ್ ರೆಮಿಡೀಸ್ ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಸಿಗುವ ಐಟಮ್ಗಳನ್ನು ಯೂಸ್ ಮಾಡಿಕೊಂಡು ಒಂದು ಕಷಾಯ ಅಂತ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಆ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನೊಂದು ಸ್ಮಾಲ್ ಈರುಳ್ಳಿನ ಸಣ್ಣಗಾಗಿ ಹಚ್ಕೊಂಡಿದ್ದೀನಿ. ಹಾಗೆ ಒಂದು ಹಾಫ್ ಲಿಂಬೆಹಣ್ಣು ತೊಗೊಂಡಿದ್ದೀನಿ. ಇದು ಅರ್ಧ ಸ್ಪೂನ್ ಪೆಪ್ಪರ್ ಮೆಣಸಿನಕಾಳಿನ ಪೌಡ್ರು. ಇದು ಸ್ವಲ್ಪ ತುಳಸಿ. ಹಾಗೆ ಇದೊಂದು ಸ್ಮಾಲ್ ಚಕ್ಕೆ ಪೀಸು. ಹಾಗೆ ಇದು ಲವಂಗ, 2 ಲವಂಗ ತೊಗೊಂಡಿದ್ದೀನಿ. ಇದು ಒಂದು ಏಲಕ್ಕಿ. ಇದು ಜಜ್ಜಿರುವ ಶುಂಠಿ. ಸ್ವಲ್ಪ ಅರಿಶಿಣ ತಗೊಳ್ತಾ ಇದ್ದೀನಿ. ಈ ತುಳಸಿ ಲೀವ್ಸನ್ನು ಸ್ವಲ್ಪ ಜಜ್ಕೊಳ್ತೀನಿ ಇದರೊಳಗಡೆ ಹಾಕ್ಕೊಂಡು. ಇವಾಗ ನೋಡಿ, ಈ ಥರ ಸ್ವಲ್ಪ ಜಜ್ಕೊಳ್ಬೇಕು. ನೋಡಿ, ಎಷ್ಟು ಜಜ್ಕೊಂಡ್ರೆ ಸಾಕು. ನೋಡಿ, ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ಗ್ಲಾಸಲ್ಲಿ 1 ಗ್ಲಾಸ್ ಇಟ್ಟಿದ್ದೀನಿ. ಇದು ಆಮೇಲೆ ಕುದ್ದು ಹಾಫ್ ಗ್ಲಾಸಿಗೆ ಬರಬೇಕು. ಕುದೀತಾ ಇದೆ ನೀರು. ಇವಾಗ ನಾನು ಈ ತುಳಸಿ ಲೀವ್ಸನ್ನು ನಾವು ಜಜ್ಜಿಟ್ಕೊಂಡಿದ್ದೀವಲ್ಲ ಹಾಕ್ತಾ ಇದ್ದೀನಿ. ಇವಾಗ ಹಾಗೆ ಶುಂಠಿ ಹಾಕ್ತಾ ಇದ್ದೀನಿ. ಇದನ್ನು ಜಜ್ಜಿದ್ದೀನಿ. ಲವಂಗ ಹಾಕ್ತಾ ಇದ್ದೀನಿ, ಏಲಕ್ಕಿ, ಚಕ್ಕೆ ಪೀಸು, ಹಾಗೆ ಪೆಪ್ಪರ್ ಪೌಡ್ರು, ಕಾಳು ಮೆಣಸಿನ ಪೌಡ್ರು, ಹಾಗೆ ಆನಿಯನ್ ಹಾಕ್ತಾ ಇದ್ದೀನಿ. ಸಣ್ಣ ಚಿಟಿಗೆ ಅರಿಶಿಣ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕಿದೆ. ಇವಾಗ ಟೆನ್ ಮಿನಿಟ್ಸು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಬೇಕು. ಕುದ್ದು ಅದೇ ಹಾಫ್ ಕ್ವಾಂಟಿಟಿಗೆ ಬರಬೇಕಿದು. ನೋಡಿ, ಇದಾಗಿದೆ. ಇವಾಗ ಚೆನ್ನಾಗಿ ಕುದ್ದಿದೆ. ಇದನ್ನು ನಾವೀಗ ಸೋಸ್ಕೊಳ್ಬೇಕು. ನಾನು ಫಸ್ಟ್ ಗ್ಯಾಸ್ ಆಫ್ ಮಾಡ್ತೀನಿ. ಕೆಲವರು ಇದೇ ಥರ ಕುಡಿಬೋದು. ಕುಡಿಯುವಾಗ ಅದು ಆನಿಯನ್ನು, ತುಳಸಿ ಲೀವ್ಸ್ ಎಲ್ಲ ಸಿಗುತ್ತಲ್ಲ, ಅದನ್ನೆಲ್ಲ ಅಗದ್ಕೊಂಡೇ ತಿಂದರೆ ಚೆನ್ನಾಗಿರುತ್ತೆ ಮತ್ತು ಒಳ್ಳೆಯದು. ಇಲ್ಲ ಅಂದರೆ ಸೋಸಿನೂ ಕುಡಿಬೋದು. ನಾನಿವಾಗ ಸೋಸ್ತೀನಿ ಇದನ್ನು. ನೋಡಿ, ಇದಕ್ಕಿವಾಗ ನಾನು ಲಿಂಬೆಹಣ್ಣಿನ ರಸ ಒಂದು 5 ಡ್ರಾಪ್ಸ್ ಹಾಕ್ತೀನಿ ಅಷ್ಟೇ. ಇದನ್ನು ಹಾಗೆ ಕುಡಿಬೋದು. ಇಲ್ಲ ಅಂದರೆ ಮಕ್ಕಳೆಲ್ಲ ಕುಡಿಬೇಕಂದ್ರೆ ಸ್ವಲ್ಪ ಬೆಲ್ಲ ಸೇರಿಸಿ ಕುಡಿಬೋದು. ಇಲ್ಲ ಅಂದರೆ ಸ್ವಲ್ಪ ಜೇನುತುಪ್ಪ ಹಾಕಿ ಕುಡಿಬೋದು. ತುಂಬ ಕೋಲ್ಡ್ ಕಫ್ ಎಲ್ಲ ಇದೆ, ಕೆಮ್ಮಿ ಸಾಕಾಗಿರುತ್ತಲ್ಲ, ಅಂಥವರೆಲ್ಲ ಇದನ್ನು ಮಾಡಿ ಕುಡಿದ್ರೆ ರಿಲೀಫ್ ಸಿಗುತ್ತೆ ಚೆನ್ನಾಗಿ. ನೀವು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಥ್ಯಾಂಕ್ ಯು.